Hi children, my name is Rakesh. I'm going to tell you a story of a thirsty crow. ಮಕ್ಕಳೇ, ಇವತ್ತು ನಾನು ನಿಮಗೆ ಒಂದು ಬಾಯಾರಿದ ಕಾಗೆಯ ಬಗ್ಗೆ ಕತೆ ಹೇಳ್ತೀನಿ. So let's start the story. The thirsty crow. On a hot summer day, a thirsty crow flew all over the fields looking for water. ಒಂದು ಬೇಸಿಗೆ ಕಾಲದ ದಿನ ಒಂದು ಬಾಯಾರಿದ ಕಾಗೆ ನೀರಿಗಾಗಿ ಎಲ್ಲ ಕಡೆ ಹಾರಾಡ್ತಾ ಇತ್ತು. ಫಾರ್ ಎ ಲಾಂಗ್ ಟೈಮ್ ಹಿ ಕುಡ್ ನಾಟ್ ಫೈಂಡ್ ಎನಿ. ತುಂಬ ಹೊತ್ತು ಹುಡುಕಾಡಿದ್ರು ಅದಕ್ಕೆಲ್ಲೂ ನೀರು ಸಿಗಲಿಲ್ಲ. ಹಿ ಫೆಲ್ಟ್ ವೆರಿ ವೀಕ್, ಆಲ್ಮೋಸ್ಟ್ ಲಾಸ್ಟ್ ಆಲ್ ಹೋಪ್ಸ್. ಅದಕ್ಕೆ ಆಯಾಸ ಆಯಿತು, ಹೆಚ್ಚು ಕಡಿಮೆ ನೀರು ಸಿಗೋ ಆಸೆನ ಬಿಟ್ಬಿಟ್ಟಿತ್ತು. ಸಡನ್ಲಿ ಹಿ ಸಾ ಎ ವಾಟರ್ ಜಗ್ ಬಿಲೋ ದ ಟ್ರೀ. ತಕ್ಷಣ ಅದಕ್ಕೆ ಮರದ ಕೆಳಗೆ ಒಂದು ನೀರಿನ ಹೂಜೆ ಕಾಣಿಸ್ತು. ಹಿ ಫ್ಲೂ ಸ್ಟ್ರೇಟ್ ಡೌನ್ ಟು ಸಿ ಇಫ್ ದೇರ್ ವಾಸ್ ಎನಿ ವಾಟರ್ ಇನ್ಸೈಡ್. ತಕ್ಷಣ ಅದು ಕೆಳಗೆ ಹಾರಿ ಬಂದು ಹೂಜಿ ಒಳಗೆ ನೀರಿದೆಯಾ ಇಲ್ವಾ ಅಂತ ಪರಿಶೀಲಿಸ್ತು. ಎಸ್, ಹಿ ಕುಡ್ ಸಿ ಸಮ್ ವಾಟರ್ ಇನ್ಸೈಡ್ ದ ಜಗ್. ಎಸ್, ಅದರೊಳಗೆ ನೀರು ಕಾಣಿಸ್ತು. ದ ಕ್ರೌ ಟ್ರೈ ಟು ಪುಷ್ ಹಿಸ್ ಹೆಡ್ ಇನ್ ಟು ದ ಜಗ್. ಕಾಗೆ ಅದರ ತಲೆನ ಹೂಜಿಯೊಳಗೆ ಹಾಕಲು ಪ್ರಯತ್ನಿಸ್ತು. ಸ್ಯಾಡ್ಲಿ ಹಿ ಫೌಂಡ್ ದ್ಯಾಟ್ ನೆಕ್ ಆಫ್ ದ ಜಗ್ ವಾಸ್ ಟೂ ನ್ಯಾರೋ. ಅದಕ್ಕೆ ಬೇಜಾರಾಯಿತು, ಯಾಕಂದರೆ ಹೂಜಿಯ ಕುತ್ತಿಗೆ ಭಾಗ ತುಂಬ ಕಿರಿದಾಗಿತ್ತು. ದೆನ್ ಹಿ ಟ್ರೈ ಟು ಪುಷ್ ದ ಜಗ್ ವಾಸ್ ಟೂ ಹೆವಿ. ನಂತರ ಹೂಜಿನ ದೂಡಲು ಪ್ರಯತ್ನಿಸಿತು, ಆದರೆ ಅದು ತುಂಬ ಭಾರವಾಗಿತ್ತು. ದ ಕ್ರೌ ಥಾಟ್ ಹಾರ್ಡ್ ಫಾರ್ ಅ ವೈಲ್. ಕಾಗೆ ದೀರ್ಘವಾಗಿ ಯೋಚಿಸಿತು. ದೆನ್ ಲುಕಿಂಗ್ ಅರೌಂಡ್ ಹಿ ಸಾ ಸಮ್ ಪೆಬಲ್ಸ್. ನಂತರ ಸುತ್ತ ನೋಡಿದಾಗ ಅದಕ್ಕೆ ಸಣ್ಣ ಕಲ್ಲುಗಳು ಕಾಣಿಸ್ತು. ಹಿ ಸಡನ್ಲಿ ಹ್ಯಾಡ್ ಅ ಗುಡ್ ಐಡಿಯಾ. ತಕ್ಷಣ ಅದಕ್ಕೆ ಒಂದು ಒಳ್ಳೆ ಉಪಾಯ ಹೊಳಿತು. ಹಿ ಸ್ಟಾರ್ಟೆಡ್ ಪಿಕಿಂಗ್ ಅಪ್ ದ ಪೆಬಲ್ಸ್ ಒನ್ ಬೈ ಒನ್, ಡ್ರಾಪಿಂಗ್ ಈಚ್ ಇನ್ ಟು ದ ಜಗ್. ಒಂದೊಂದೇ ಕಲ್ಲುಗಳನ್ನು ಹೆಕ್ಕಿ ಹೂಜಿಯೊಳಗೆ ಹಾಕಲು ಶುರು ಮಾಡ್ತು. As more and more pebbles filled the jug, the water level kept rising. ಕಲ್ಲುಗಳು ತುಂಬ್ತಾ ಇದ್ದಾಗೆ ಹೂಜಿಯಲ್ಲಿ ನೀರಿನ ಮಟ್ಟ ಮೇಲೆ ಬರಕ್ಕೆ ಶುರುವಾಯಿತು. Soon it was high enough for the crow to drink. His plan had worked. ಕಾಗೆಗೆ ನೀರು ಕುಡಿಲಿಕ್ಕೆ ಎಟಕೋಷ್ಟಕ್ಕೆ ಬಂದಾಗ ಅದರ ಉಪಾಯ ಫಲಿಸಿತು.